ರಾಜಾಧಿರಾಜ ರಾಘವಾರ್ಥಾಂಡ ತೇಜ ವೀರ ಧೀರ ಗುಣ ಗಂಭೀರವರ ಶತ್ರು ಭಯಂಕರ ಬಲಾಢ್ಯವರ ಗದಾದಂಡ ಪ್ರಾಕಾಂಡ ಪ್ರಾವೀಣ್ಯ ವೀರ ಸರ್ಪಲಾಂಛನದ ಸಪ್ತ ಎಡೆಗಳಲ್ಲಿ ಸೆಣಸಾಡಿ ವಿಜಯವನ್ನೇ ಧಿಕ್ಕರಿಸಿ ನಿಖರತ್ನ ಸೋಪಾನಗಳಿಂದೊಳಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಜಯಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಅಸ್ತಿನಾದೀಶ್ವರ ಕುರುಚಕ್ರೇಶ್ವರ ಈ ಪ್ರಚಂಡ ಗೌರವೇಶ್ವರ ನೆಟ್ಟೆಸರು ಬಿಟ್ಟು ದಿಟ್ಟಿಸಿ ನೋಡುವ ಭಾರ್ಗವಿ ವಿಜಯಿ ಗುರು ಪಿತಾಮಹ ಭೀಷ್ಮರಿಗೆ ನಮೋ ನಮಃ. ಗುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕೌರವರನ್ನೇ ಉನ್ನತ ಸ್ಥಾನಕ್ಕೆ ಏರಿಸಿದ ಗುರುದೇವೋತ್ತಮನಿಗೆ ನಮೋ ನಮಃ. ಅದು ಅಲ್ಲದೆ ಬಾಂಡ ಭೀಮನ ಗುಂಡಿಗೆ ವಿಷರಕ್ತಪಾನ ಮಾಡಲು ಸದಾ ಸಿದ್ಧನಿರುವ ಎನ್ನ ದುಶ್ಯಾಸನ ಎದುರ್ಬಿದ್ದ ಯಜ್ಞ ಎದುರಾಳಿಗಳ ಕುತ್ತಿಗೆಯನ್ನು ಕಿತ್ತೆಸೆದು ಸೊತ್ತಡಗಿಸಿದ ಸಿಂಧೂ ರಾಜ ಗೋಮಾತೆಯ ಕ್ಷೀರ ಗೋಪಾಲನಿಗೆ ಅತಿಸಾರ ಯದುಪತಿಯ ಭಕ್ತ ಶಿರೋಮಣಿ ಕುಶಲವೇ ಭಗವಾನ್ ಭಾಸ್ಕರನ ಪುತ್ರ ನನ್ನ ಪ್ರಾಣ ಮಿತ್ರ ಕರ್ಣ ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅನುಪಮ ರಾಜಭಕ್ತಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆ ನೀಡುವ ಭಾವ ಶಕುನೇ ಎಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ. ಅಸ್ತಿನಾವತಿಯನ್ನು ದೊರಕಿಸಿಕೊಟ್ಟ ಅಸ್ತಿನಾಂಬೆ ಶರಣು ತಾಯೇ ಶರಣು. ಸಹೋದರ ಮೃಗಲಾಂಛನನ ಮೆರುಗು ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಮಾವ. ಮೃಗಲಾಂಛನನ ಮೆರುಗು ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ಹೊರ್ತನಗೆ ದುರೋಧರ ನಿಪುಣ ನಿರ್ಜನೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲಿ ಎಣೆಯರೆಯನಗೆ ಸುರಸಿಂಧೂತನಯ ಗುರುವಂದ್ಯ ವಿನಯ. ಪಿತಾಮಹರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ದೋತನನ್ನು ಆಸ್ಥಾನಕ್ಕೆ ಕಳಿಸುತ್ತಿರುವರಂತೆ. ಅರಣ್ಯದಲ್ಲಿ ವಾಸ ಮಾಡಿಕೊಂಡಿರುವ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು ನೋಡಿದಿರಾ? ಏನು ಹೋರಾಟವೇ? ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆ ಕುರುಕುಲ ಸೇನ್ ಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿ ಬಾಳುತ್ತಿರು. ಕುರುಕುಲ ಸೇನ್ ಹಾಸನದೆ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿ ಬಾಳುತ್ತಿರು. ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆ
ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದೆ ರಣದೊಳು ರಿಪುಗಳ ಒದಿಸದೆ ಬಿಡುವೆನು. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದೆ ರಣದೊಳು ರಿಪುಗಳ ಒದಿಸದೆ ಬಿಡುವೆನು. ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಅವ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಹೇಗಿರುವಲ್ಲೇ ಸಾಟಿ ಇರುವರೆಗಿನ ನನಗೆ ಸರಿ ಸಾಟಿ ಇರುವರಪ್ಪೆ. ಸಾಟಿ ಇರುವರೆಗಿನ ನನಗೆ ಸರಿ ಸಾಟಿ ಇರುವರಪ್ಪೆ. ಗುರುಕುಲ ಸೇನ್ ಹೌಸನದಿ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳುತ್ತಿರು. ಗುರುಕುಲ ಸೇನ್ ಹೌಸನದಿ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳು. ಸಾಟಿ ಇರುವರೆಗಿನ ನನಗೆ ಸರಿ ಸಾಟಿ ಇರುವರಪ್ಪೆ. ಪಿತಾಮಹರೇ, ಯುದ್ಧವೇ ಯುದ್ಧ. ನನ್ನ ಬಳಿಯಲ್ಲಿ 11 ಅಕ್ಷಾಣಿ ಸೈನ್ಯವಿರುವುದು. ಆದರೆ ಹಿಡಿತಕ್ಕೆ ಸಿಕ್ಕ ಪಾಂಡವರು ಮದಿಸಿದ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಾಚು ಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ನೆರವೇರಿಸಲು ಸರಿಯಾದ ಕರ್ದೋಪಸ್ಕನಾರು ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ದುರ್ಯೋಧನ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳೆಲ್ಲರೂ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಏನು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ಅವನಾವ ಪುರುಷೋತ್ತಮ? ನೆಟ್ಟನಿಗೆ ನನ್ನ ಗಮನಿಗೆ ಬಾರದೆ ತನ್ನೊಟ್ಟು ಗುಣಕ್ಕನುಸಾರವಾಗಿ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೇಳುವಂತೆ ಶ್ರೀಕೃಷ್ಣ ಬರುವುದನ್ನಲ್ಲದೆ ಯಾಚನೆಗಾಗಿ ಬರುತ್ತಿಲ್ಲ. ಏನು ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ? ಈ ವಿಚಾರವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಿಲ್ಲ. ಸಾಕು, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಬಲವಂತವಾದ ನಿನಗೆ ನ್ಯಾಯವೋ ದೀನವೋ ಅಪಾರ್ಥ್ಯವೋ ಹೊಂದಿಸುವಂತೆ ಪಂದ್ಯವು ರೋಷಿಸುವುದಿಲ್ಲ. ಇನ್ನ ಮರಣಕಾಲ ಸಮೀಪದಿರುವುದು. ಅದರಿಂದ ಈ ರೀತಿ ಬುದ್ಧಿಯು ವಿಕಲ್ಪವಾಗಿರುವುದು. ಸಕಲ ವೀರರಿಂದ ಪರಿವೃತ್ತನಾದ ಏ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ಮಾತು ಅನಾವಶ್ಯಕ. ಎಲ್ಲವೋ ವಿದುರ, ಒದರದಿರಲೋ ವಿದುರ ಸದರದಿಂ, ದುಡುಕಿ ಒದರದಿರಲೋ ವಿದುರ ಸದರದಿಂ. ವಿದುರ, ಒದರದಿರಲೋ ವಿದುರ ಸದರದಿಂ, ದುಡುಕಿ ಒದರದಿರಲೋ ವಿದುರ ಸದರದಿಂ. ಸಭೆಯಳು ನಿಂತು ಜರಿದು ಈ ಕೌರವನ. ವಿದುರ, ನೆರೆದ ಸಭೆಯಳು ನಿಂತು ಜರಿದು ಈ ಕೌರವನ. ನುಡಿಯಲೋ ಬಳ ಇರಿದು ಕರ್ವನಿ ಖಡ್ಗಗಳು. ನುಡಿವೆಯೋ ಬಳ ಇರಿದು ಕರ್ವನಿ ಖಡ್ಗದ. ಹೊದರದಿರಲೋ ವಿದುರ ಸದರದಿಂ, ದುಡುಕಿ ಹೊದರದಿರಲೋ ವಿದುರ ಸದರದಿಂ. ವಿದುರ, ಕಪ್ಪಲಿಯ ಮಗ ನೀನು ಪರದೇಶೆ, ಕಪ್ಪುಲಿಯ ಗರ್ವವನ್ನು ಭೇದಿಸುವ ಬೆರದೆ. ಕಪ್ಪಲಿಯ ಮಗ ನೀನು ಪರದೇಶೆ, ಕಪ್ಪುಲಿಯ ಗರ್ವವನ್ನು ಭೇದಿಸುವ ಬೆರದೆ. ನಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸೆ. ವಿದುರ, ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸಿ. ಒದರದಿರಲೋ ವಿದುರ ಸದರದಿಂ, ದುಡುಕಿ ಒದರದಿರಲೋ ವಿದುರ ಸದರದಿಂ. ಒದರದಿರಲೋ ವಿದುರ ಸದರದಿಂ, ದುಡುಕಿ ಒದರದಿರಲೋ ವಿದುರ ಸದರದಿಂ. ಸಹೋದರ ದುಶ್ಯಾಸನ, ಪೂಜ್ಯನು ಹಿರಿಯನು ಎಂದು ಸಾವನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನಂಬ ಮರ್ಯಾದೆಲ್ಲದೆ ಮಿತಿ ಮೀರಿ ಮಾತನಾಡುತ್ತಿರುವ ಈ ವಿದುರನನ್ನು
ಕೂಡಲೇ ಸಭೆಯಿಂದ ಆಚೆಗೆ ಹೊರಡಿಸು. ಇಲ್ಲವೋ ವಿದುರ? ಮುಚ್ಚ ಬಾಯಿ ವಿದುರ, ಮುಚ್ಚನಂತೆ ನೀನೇಕೆ ನುಡಿಯುವೆ? ಮುಚ್ಚ ಬಾಯಿ ವಿದುರ. ಹೆಚ್ಚುಗೆ ಮಾತು ಆಡಿದರೆ ಈಗ ಕೊಚ್ಚಿ ಕೆಡುವುದು ನಿನ್ನದೇಗಲೇ. ಹೆಚ್ಚಿಗೆ ಮಾತುಗಳಾಡಿದರೆ ಈಗ ಕೊಚ್ಚಿ ಕೆಡುವುದು ನಿನ್ನದೇಗಲೇ. ಮುಚ್ಚ ಬಾಯಿ ವಿದುರ, ಮುಚ್ಚ ಬಾಯಿ ವಿದುರ, ಮುಚ್ಚ ಬಾಯಿ ವಿದುರ. ಇಲ್ಲವೋ ವಿದುರ? ನಮ್ಮ ಅಣ್ಣ ಆಜ್ಞಾ ಸಾರದಂತೆ ಈ ಕುಡಿಯೇ ರಾಜ್ಯಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾದೀತು. ಎಚ್ಚರ. ದುರ್ಯೋಧನ, ನನ್ನನ್ನು ಸಭೆಯಿಂದ ಹೊರದೂಸುವ ಸಾಮರ್ಥ್ಯ ಉಂಟಾಯಿತೆ. ಛೀ ಅವಿವೇಕಿ, ನೀನು ಎಷ್ಟೇ ಯೋಗ್ಯನಾದರೂ ನನಗೆ ತಿಳಿಯದು. ನ್ಯಾಯ ನೀತಿಯನ್ನು ಹೇಳಲೇ ತಿರಬೇಕು. ಜಗದೊಡೆಯನ ಶ್ರೀಕೃಷ್ಣ ಪರಮಾತ್ಮನು ಜರಿದಾಡುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಛೀ ಅವಿವೇಕಿ, ನೀನು ಕೇಳು. ಹಿಂದೆ ದ್ರೌಪದಿ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಿಂದ ಅದನ್ನು ತಡೆಯಲಿಟ್ಟಿದ್ದ ಈ ಧನಸ್ಸನ್ನು ಈಗಲೇ ಮುರಿದು ಹಾಕುವೆನು. ಇದರಿಂದ ನಾಶವಾಗಿ ಹೋಗು ವಂಚಕ. ಪ್ರಮಾದವಾಯಿತು, ಪ್ರಮಾದವಾಯಿತು. ದುರ್ಯೋಧನನ ಪೂಜ್ಯರಾದ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮನಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಆ ವಿದುರನು ನಿನಗೆ ಸಹಾಯಕನಾಗಿ ನಿಂತಿದ್ದರೆ 3 ಲೋಕದಲ್ಲಿ ನಿನ್ನನ್ನು ಜಯಿಸುವರೇ ಇಲ್ಲದಂತಾಯಿತು. ಕರ್ಣ, ಈತನ ಗೊಟ್ಟು ಬೆದರಿಕೆಗೆ ನೀನು ಸಹ ಬೆದರುವಿಯಾ? ಈತನು ಎಂದಾದರೂ ವಿಲ್ಲನ್ ಹಿಡಿದು ಯುದ್ಧ ಮಾಡಿರುವುದನ್ನು ನೋಡಿರುವೆಯಾ ಅಥವಾ ಕೇಳಿರುವೆಯಾ? ಬಿಡೋದರ ಚಿಂತೆಯನ್ನು ಈಗ ಎಲ್ಲರೂ ಕೇಳಿರಿ. ದ್ಯೋತನಾಗಿ ಆ ಸ್ಥಾನಕ್ಕೆ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೆ ಆದ್ರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾಗುವುದು. ಎಚ್ಚರ. ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತೇವೆ ಎಂದು ಹೇಳಿರುವನಲ್ಲ, ಸಿದ್ಧವಾಗಿರುವುದು ಅಗ್ರಜ. ಅದನ್ನು ಕೊಡು. ಆ ಕೃಷ್ಣನು ಸಭೆಗೆ ಬಂದಾಗ ನಾನು ಅದನ್ನೇ ಎದುರು ನೋಡುತ್ತಾ ಕುಳಿತಿರುವೆನು. ತೆಗೆದುಕೊಳ್ಳಿ. ಧರ್ಮ ತಾಂಡವ ಕರ್ಮ ಪಾಹಿ ಮಾ, ಧರ್ಮ ತಾಂಡವ. ಧರ್ಮವೇ ಜಯವೋ ಕರ್ಮವೇ ಲಯವೋ, ಧರ್ಮವೇ ಜಯವೋ ಕರ್ಮವೇ ಲಯವೋ, ಧರ್ಮವೇ ಜಯವೋ ಕರ್ಮವೇ ಲಯವೋ, ಧರ್ಮವೇ ಜಯವೋ ಕರ್ಮವೇ ಲಯವೋ. ಮರ್ಮವನರಿತು ನಿನ್ನಡೆ ಕಂಡ ಮನುಜ, ಮರ್ಮವನರಿತು ನಿನ್ನಡೆ ಕಂಡ ಮನುಜ. ಧರ್ಮ ತಾಂಡವ ಕರ್ಮ ಕಾಂಡವ, ಧರ್ಮ ತಾಂಡವ. ನಾನು ನನ್ನದು ಎಂಬ ಮಮಕಾರ ನಿನಗೇಕೋ, ನಾನು ನನ್ನದು ಎಂಬ ಮಮಕಾರ ನಿನಗೇಕೋ. ಮಣ್ಣಿನಲ್ಲೇ ಹುಟ್ಟಿ ಮನುಜ, ಮನುಜ, ಮನುಜ. ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಲ್ಲಿ ಮಣ್ಣಾಗಿ ಸೇರುವರೆ. ಮಣ್ಣಲ್ಲಿ ಮಣ್ಣಾಗಿ ಸೇರುವರೆ. ಧರ್ಮ ತಾಂಡವ ಕರ್ಮ ಪಾಶಿ ಮಾ, ಧರ್ಮ ತಾಂಡವ ಧರ್ಮ ತಾಂಡವ ಧರ್ಮ ತಾಂಡವ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ದುರ್ಯೋಧನನು ಎಷ್ಟು ದುರಾಂಕಾರದಿಂದ ಮೆರೆಯುತ್ತಿರುವನು.
ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸುತ್ತಿರುವಾಗ ಈತನು ಕಣ್ಣೆತ್ತಿಗೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ಆತನು ತಾನಾಗಿ ಎದ್ದು ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಮಾಯೇ ಜಾಗೃತಳಾಗು. ಚಕ್ರವರ್ತಿ ಭರತ ಕುಲ ಚಕ್ರವರ್ತಿಯಾದ ನೀನು ಸಾಮಾನ್ಯ ಗೋಪಾಲಕನ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದೇ? ನಾನೇ ಅಲ್ಲಿಗೆ ಬರುತ್ತಿದ್ದೇನಲ್ಲ ಬಾಬಾ. ನೀನು ಬಂದಿರುವುದು ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದ್ರಿಂದ ಹೆಮ್ಮೆ ಪಡಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ದೆ ಯಾದರೆ ಅದು ಈ ಭೂಮಾತೆಗೆಂದು ತಿಳಿ, ಅದು ನಿನಗಲ್ಲ. ಬಂದದ್ದಾಯಿತು. ಅತಿಥಿಯನ್ನು ಸತ್ಕರಿಸುವುದು ರಾಜಧರ್ಮ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಸುಯೋಧನ. ಕೃಷ್ಣ, ಭಾವ, ನಿನಗೆ ನರ್ತನವೆಂದಲೇ ಬರುಪ್ರಿಯವಲ್ಲವೇ? ಇದ್ದರೂ ಇರಬಹುದು. ಇದ್ದರೇನು? ಇದೆ. ನೀನು ಹಲವಾರು ಗೋಪಿಕಾಸ್ತ್ರೀಯರ ನರ್ತನವನ್ನು ನೋಡಿರುವೆ. ಸ್ವಲ್ಪ ಮಟ್ಟಿಗಾದರೂ ನಮ್ಮರಮನೆಯ ನರ್ತನವನ್ನು ನೋಡಿ ಸಂತೋಷ ಪಡು. ಸಹೋದರ ದುಶ್ಯಾಸನ, ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ. ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರೇಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರೇಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರೇಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಸೋದರ ಮಾವನ ಇದದಿ ಚತುರ ಗಾಂಧಾರಿ ದೇವಿಯ ಪ್ರೇಮದ ಭುವನ, ಗಾಂಧಾರಿ ದೇವಿಯ ಪ್ರೇಮದ ಭುವನ. ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ ಮಲ್ಲ. ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ ಮಲ್ಲ. ಹೌದು, ಅದೇ ಸರಿ. ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ ಮಲ್ಲ.
ಎಲ್ಲವ ಬಲ್ಲವ ಈ ಜಗ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಭೂ ರಾಜೇಶ್ವರ ಕುರು ವಂಶ ಕುಲ ತಿಲಕ ಮಗುಡೇಶ್ವರಾಧೀರ ಕರುಣಾಳು ಗುರುಭೂಪ ರಾಜೇಶ್ವರ ಕೃಷ್ಣ ನೀಲವರ್ಣದ ನೀಲವರ್ಣದಾರಿ ಈ ಚೆಲುವ ಕೃಷ್ಣ
ನಾದದಿ ಕೊಳಲ ಜಗದ ಜನರ ಮನವ ಮರುಳುಗೊಳಿಪ ಜಗದ ಜನರ ಮನವ ಮರುಳುಗೊಳಿಪ ಶ್ರೀ ಕೃಷ್ಣ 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 ಈ ಚಲುವ ಕೃಷ್ಣ ಜಗದ ದಾರಕ ಕೃಷ್ಣ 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 ಶ್ರೀ ಕೃಷ್ಣ ನಿನಗೆ ನಿನಗೆ ಈ ನರ್ತಕಿಯರ ನಮನಗಳು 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 ಕೃಷ್ಣ ಕೃಷ್ಣ ಕೌರವನ ರಾಜಸಭೆಯಲ್ಲಿ ಕಾಪಾಡಿ ಕೃಷ್ಣನ ಗುಣಗಾನ ಏನು ಹೇಳಿದ್ರಿ? ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ. ತಕದೇವಿ ತಕ ಜೋಣು ತಕದೇವಿ ತಕ ಜೋಣು ತಕದೇವಿ ತಕ ಜೋಣು ತಾಮ್ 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 ತಕದೇವಿ ತಕ ಜೋಣು ದಿಮಿ ತಕ ಜೋಣು ತಕದೇವಿ ತಕ ಜೋಣು ತಾಮ್ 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 ತಕದೇವಿ ತಕ ಜೋಣು ತಾಮ್ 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 ತಕದೇವಿ ತಕ ಜೋಣು ತಾಮ್ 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 ತಗದೆ ಮಿದಕ ಜಣು ತಾಮ್ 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 ತಗದೆ ಮಿದಕ ಜಣು ತಾಮ್ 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 ತಗದೆ ಮಿದಕ ಜಣು ದಿ ಮಿದಕ ಜಣು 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 ದಿತ್ತಗ ನಕಜಂ ತಜಂ ತರಿದಗ ದಿತ್ತಗ ನಕಜಂ ತಜಂ ತರಿ ತರಿ ತಜಣು ತಗಿಟ ತದಿ ಮಿದಕ ಜಣು ತರಿ ತಜಣು ತಗಿಟ ತದಿ ಮಿದಕ ಜಣು ನಕಜಂ ತಜಂ ತರಿದಗ ದಿತ್ತಗ ನಕಜಂ ತಜಂ ತರಿದಂಗಡಗ ತರಗಡಗ ತಂಗಡಗ ತರಗಡಗ ತರಗಡಗ ತಂಗಡಗ ತರಗಡಗ ತಂಗಡಗ ತರಗಡಗ ತರಗಡಗ ತದ್ದಿತ್ತಗ ನಕಜಂ ತಜಂ ತರಿದಗ ದಿತ್ತಗ ನಕಜಂ ತಜಂ ತರಿದಂಗಡಗ ತರಗಡಗ ತದ್ದಿ ಇಂಗಿಣ್ಣತ್ತಂ ತಾಂಗಡಗ ತರಗಡಗ ತದ್ದಿ ಇಂಗಿಣ್ಣತ್ತಂ ತಾಮ್ ತದಕಜನು ತಕದಿ ಮಿದಕಜನು ದಿ ಮಿದಕಜನು ತಕದಿ ಮಿದಕಜನು ದಿ ಮಿದಕಜನು ತಾಮ್ ಕಿಟದಕ ದಿನ್ನ ಅಂದರೆ ಕಿಟದಕ ದಿನ್ನ ತಾಮ್ ಕಿಟದಕ ದಿನ್ನ ಅಂತ ಕಿಟತಾಮ್ ತದಿ ಇಂಗಿಡಕ ತಾಮ್ ಕಿಟದಕ ದಿನ್ನ ಅಂದರೆ ಕಿಟದಕ ದಿನ್ನ ತಾಮ್ ಕಿಟದಕ ದಿನ್ನ ಅಂತ ಕಿಟತಾಮ್ ತದಿ ಇಂಗಿಡಕ ತಕಿಟ ತಕನು ತದಜನು ತಕಿಟ ತಜನು ತದಜನು ತಕಿಟ ತಜನು ತದಜನು ತಕಿಟ ತಜನು ತದಜನು ತಕದಿ ಮಿದಕಜನು ತಕದಿ ಮಿದಕಜನು ತಕಿಟ ತಜನು ತದಜನು ತಕಿಟ ತಜನು ತದಜನು ತಕದಿ ಮಿದಕಜನು ತಕದಿ ಮಿದಕಜನು ತಕಿಟ ತಜನು ತದಜನು ತಕಿಟ ತಜನು ತದಜನು ತಕದ ಕಿಟ ತಕದ ಕಿಟ ತಕದ ತಕದ ಕಿಟ
ಮಿದ ಕಚಣು ದಿ ಮಿದ ಕಚಣು ತಚ್ಚಂ ತಕಚಂ ತಕಡಚಂ ತಲಗಿನ ಕದಲಗಿನ ಕದಲಗಿನ ಕದಚಂ ತಕಚಂ ತಕಡಚಂ ತಲಗಿನ ಕದಲಗಿನ ಕದಲಗಿನ ಕದಚಂ ತಕಚಂ ತಕಡಚಂ ತಲಗಿನ ಕದಲಗಿನ ಕದಲಗಿನ ತಲಗಿನ ಕದಲಗಿನ ಕದಲಗಿನ ತಲಗಿನ ಕದಲಗಿನ ಕದಲಗಿನ ಕಥಾ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದ ಗದದಾರಿ ಓ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದ ಗದದಾರಿ ಇವನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಛಲದಲ್ಲಿ ಫಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುನಾಳು ಕುರುಭೂಪ ರಾಜೇಶ್ವರ ತರಗಿನದು ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧೀರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ರಾಜನರ್ತಿಗೆ ಇಬ್ಬರಿಗೂ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ ನರ್ತನವನ್ನು ನೋಡಿದೆಯಾ? ನೋಡಿದನು ಸುಯೋಧನ. ಸಂತೋಷ ಪಟ್ಟೆಯಾ? ಅಗತ್ಯವಾಗಿ ಪಟ್ಟೆನು. ಏನು ನೀನು ಬಂದ ಸಮಾಚಾರವನ್ನು ತಿಳಿಸಬಹುದು? ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ನೀನು ಒಪ್ಪುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ವಿಷ್ಣು, ರಾಜ್ಯಭಾರ ವಿಚಾರವೊಂದನ್ನು ಬಿಟ್ಟು ಮತ್ತೇನನ್ನಾದರೂ ಹೇಳಬಹುದು? ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಯವರೆಗೂ ಬರುತ್ತಿರಲಿಲ್ಲ. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ಇಂದು ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜ್ಯ ಕಾರ್ಯವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾದುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವಗಳನ್ನು ತಿಳಿಸಿ ತೀರ್ಪು ನೀಡಬೇಕಾಗಿದೆ. ಈಗ ಮಾಡದಿದ್ದಲ್ಲಿ ಮುಂದೊದಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿ. ಭಾವ ಕೌರವೇಶ್ವರ, ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂದು ತಿಳಿ. ಪವಿತ್ರವಾದ ಈ ಭರತ ಭೂಮಾತೆಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೋರಿಸುವಿರೋ? ಇವೆರಡರಲ್ಲಿ ಒಂದು ಅಂಶವು ಇಲ್ಲಿ ನಿರ್ಣಯಿಸಲ್ಪಡಬೇಕಾದರೆ ಸಭಾಸದರಿ, ಪೀಠಿಕೆಯಲ್ಲೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮನಿಷ್ಠರು ಆದ ಪಾಂಡವರು ತಾವು ಮಾಡಿದ ಪ್ರತಿಜ್ಞೆಯಂತೆ 12 ವರ್ಷ ವನವಾಸ, 1 ವರ್ಷ ಕಠಿಣ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ನೀವು ಅವರಿಗೆ ಬಾಲ್ಯದಿಂದಲೂ ತೋರುತ್ತಿದ್ದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡುನಂದನು ಸದಾ ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟ ದ್ಯೂತ, ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪವನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರ ಕರ್ತವ್ಯಗಳನ್ನು ಪ್ರಾಜ್ಞರಾದ ನಿರ್ಧರಿಸಬೇಕಾದದ್ದು ನಿಮ್ಮ ಕರ್ತವ್ಯವಲ್ಲವೇ? ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ನೀವೆಲ್ಲರೂ ಸುಖ ಸೌಖ್ಯದಿಂದ ಬಳುವರಾಗಿ. ಪಿತಾಮಹ, ನಿಮಗೇಕೆ ರಾಜ್ಯದ ವಿಚಾರ? ಸೋಮ್ಮನೆ ಕುಳಿತುಕೊಳ್ಳಿ. ದುರ್ಯೋಧನ, ಕೇಳು ಪೇಳುವೆ ದುರ್ಯೋಧನ,
ಹರುಷದಿಂದಲಿ ನೀ ಕೇಳು, ಹರುಷದಿಂದಲಿ ನೀ ಕೇಳು, ಕೇಳು ಪೇಳುವೆ ದುರ್ಯೋಧನ. ಕಾನನದೋಳು ಬಳಲಿ ಬಂದಿಹ, ಕಾನನದೋಳು ಬಳಲಿ ಬಂದಿಹ, ಪ್ರೇಮದಿಂದಲಿ ನೀ ಕೇಳು, ಪ್ರೇಮದಿಂದಲಿ ನೀ ಕೇಳು, ಕೇಳು ಬೇಡುವೆ ದುರ್ಯೋಧನ. ದುರ್ಯೋಧನ, ನೀವು ಪಾಂಡವರು ಸಹೋದರರಲ್ಲವೇ? ದುರಾಭಿಮಾನವನ್ನು ಬಿಟ್ಟು ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ಗುರುದೇವ, ನೀವು ಸುಮ್ಮನಿರಿ. ಹೌದು ಹೌದು ದುರ್ಯೋಧನ, ಹೌದು. ಯಾರು? ವಿದುರ ಮಹಾಶಯ ಚಿಕ್ಕಪ್ಪನವರು. ನನಗೆ ನೀತಿ ಪಾಠ ಹೇಳುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ನನ್ನ ರೋದನವು ಅರಣ್ಯ ರೋದನವೇ? ಇನ್ನಂತವರನ್ನು ಸದುಪಯೋಗ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡುವುದು? ಕೆಡುವವರನ್ನು ನೋಡಿದಾಗ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ನಿನ್ನ ಇಚ್ಛೆಯಾದ ಕಾಲದಲ್ಲಿ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲು ಏಕೆ? ನಿನಗಾಗಲೇ, ಕೃಷ್ಣನಿಗಾಗಲೇ, ಪಿತಾಮಹರಿಗಾಗಲೇ ನನ್ನಪ್ಪನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು. ಆ ಪಾಂಡವರು ನಿರ್ದೋಷಗಳಲ್ಲವೇ? ಕುಂತಿ ಪುತ್ರ ಪಕ್ಷಪತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿಮ್ಮಗಳ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ. ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸವಾಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ, ವಿಚಾರ ಮಾಡು. ಏನಂತೆ? ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸವಾಸದ, ದುರಾಶಯದ ದುರಾಭಿಮಾನವೇ? ಆಗಲ್ಲ ಹೇಳುವೆನು ಕೇಳು ಕೃಷ್ಣ. ಕೆಚ್ಚದೆಯ ಕೌರನನ್ನು ಕಚ್ಚಬೇಕೆಂದನಲ್ಲವೇ ಓ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರ, ಈ ನನ್ನ ಪ್ರಾಣ ಮಿತ್ರ ಕಣ್ಣನನ್ನು ವಧಿಸಬೇಕೆಂದನಲ್ಲವೇ ನಿನ್ನ ಏನು ಪಾರ್ಥ? ಅದು ದುರಹಂಕಾರ. ಕೆಟ್ಟ ದಿಕ್ಕಾಪಾಲಾಗಿ ನಿನ್ನಂತಹ ಕಪಡೆಯ ಸ್ನೇಹವನ್ನು ಬೆಳೆಸಿದ್ರಲ್ಲವೇ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ಅಖಂಡ ಭರತಖಂಡದಲ್ಲೇ ತಮ್ಮ ದುಸಪದಾಕಿಯನ್ನು ಆರಿಸಬೇಕೆಂದು ಯೋಜನೆ ಮಾಡಿರುವಲ್ಲವೇ ಆ ನಿನ್ನ ನೀಚ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವಲ್ಲವೇ ಆ ನಿನ್ನ ಗದಿಗೆಟ್ಟ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರವು ಚಲಿಸಲಾರದು, ಚಲಿಸುವುದಿಲ್ಲ. ಸುಮ್ಮನೆ ಕಂಠಕ್ಷೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಯುದ್ಧದ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ಏಡಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಏಡಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ನಾಡು ದೊರಕದು ಕಾಡಿ ಹೋಗದೆ ಕೊಡಲಾಗದು ರಾಜ್ಯವನ
ಪುಂಡ ಭೀಮ ರುಂಡವನ್ನು ಚೆಂಡಾಡದು ಈ ದುಶ್ಯಾಸನ ಸದಾ ಸಿದ್ಧ. ಹೋಗು, ಸಮರವೇ ಸಿದ್ಧ. ಕೃಷ್ಣ ಪರಮ ಪಾಪಿಗಳ ಹಿಡಿಗೆ ಸಿಕ್ಕಲು ಹಿಡಿದು ನೇಚರು ಒಡಲನ್ನು ಬಗೆವೆ, ಹಿಡಿದು ನೇಚರು ಒಡಲನ್ನು ಬಗೆವೆ. ಅಡಿಯೋಳು ಬೆಟ್ಟೆ ಪುಡಿ ಪುಡಿಗಟ್ಟೆ, ಅಡಿಯೋಳು ಬೆಟ್ಟೆ ಪುಡಿ ಪುಡಿಗಟ್ಟೆ. ಮುಂಡ ಮುಂಡಗಳ ಚಂಡ ನಾಡುವೆ, ಮುಂಡ ಮುಂಡಗಳ ಚಂಡ ನಾಡುವೆ. ಗಡಿ ನಡುವೆನು ದುರುಳರ ಬಲ ಬಲ, ಗಡಿ ನಡುವೆನು ದುರುಳರ ಬಲ ಬಲ, ಗಡಿ ನಡುವೆನು ದುರುಳರ ಬಲ ಬಲ. ಕೃಷ್ಣ ಕುಲಚಲವೆಂಬ ಗದಳಿಗ ಪಂಥವು ಆ ಬಂಡ ಭೀಮನ ರುಂಡವ ಚಂಡಾಳಲು ಈ ಸೈನ್ಯವನ್ನು ಸದಾ ಸಿದ್ಧ. ಹೋಗು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅರ್ಜುನನ ಮೇಲಿನ ಹಾಗೆ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕುರುಕುಲವನ್ನೇ ಧ್ವಂಸ ಮಾಡಲು ಯೋಜಿಸುತ್ತಿರುವೆಯಾ? ಇದು ನಿನ್ನ ಧರ್ಮವೇನಯ್ಯ? ಅರ್ಜುನನ ಮೇಲಿನ ಪಕ್ಷಪಾತ. ವಾಸುದೇವ, ಪಾಂಡು ತನಯರ ದುರದಲ್ಲಿ ಸೆಣಸದೆ, ಪಾಂಡು ತನಯರ ದುರದಲ್ಲಿ ಸೆಣಸದೆ, ಸಂಧಿಯ ನಾಟಕ ಆಡಲು ಕರೆಸದೆ, ಸಂಧಿಯ ನಾಟಕ ನಾಡಲು ಕರೆಸದೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ಹಠವಂತರು ನಾವು ದಿಟವೆಂದು ತಿಳಿದಿರೆ, ಹಠವಂತರು ನಾವು ದಿಟವೆಂದು ತಿಳಿದಿರೆ, ದುರದಲ್ಲಿ ಪಾತನ ಚಿರ ಕಡಿದಿಡುವೆ, ದುರದಲ್ಲಿ ಪಾತನ ಚಿರ ಕಡಿದಿಡುವೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ಬಾಬಾ ವಲ್ಲಭನೇ. ವಾಸುದೇವ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಾ? ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ತನ್ನ ಮನ ಧನವನ್ನರ್ಪಿಸುವ ಈ ನನ್ನ ಧರ್ಮವು ಎಷ್ಟೋ ಮೇಲು ಯದುಪತಿ. ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ಬಲೆ ಬಲೆ ಅಂಗಾಧಿಪ, ನಿನ್ನ ದರ್ಪದ ನುಡಿಗಳಿಂದ ಯಾದವನ ಗಂಟವು ಬಿಗಿದಂತಾಯ್ತು. ಓಹೋ, ಮೇರೆ ಮೀರಿತು. ಇವರೊಡನೆ ಮಾತನಾಡುವುದೇ ಅನುಚಿತ ಭಾವ. ಆದರೂ ಒಂದು ಮಾತನ್ನೇಳುವೆನು ಕೇಳು. ಭಾರತ ಭೂಮಿ ಸಜೈಸಿ ದುರಾಚಾರ, ಸಮಾನ ಶೌರ್ಯ ಸಾರದಲ್ಲಿ ವಿರಾಜಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮಿ ಸಜೈಸಿ ದುರಾಚಾರ, ಜೈಸಿ ದುರಾಚಾರ. ಕರೆಸಿಗನಿ ಅನುಜಾತರ ಭವ, ಕರೆಸಿಗನಿ ಅನುಜಾತರ, ಕರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ, ಧರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನೇ ನೀಗೀನಿ ಸೈರಣೆಯ ತಾಳೈ ಅವ, ವೈರವನೇ ನೀಗೀನಿ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿಗುಣ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ
ನೆನೆಸಿ ಪೋರೆ ಧರೆಯ ಬಾಳೈ ಬಲು ಧರ್ಮ ನಿಗುಣ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೋರೆ ಧರೆಯ ಭಾರತ ಭೂಮಿ ಸಜಯಿಸಿ ದುರಾಶ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸಿದರೈ ಭಾರತ ಭೂಮಿ ಸಜಯಿಸಿ ದುರಾಶ ಜಯಿಸಿ ದುರಾಶ. ಭಾವ, ನಿನ್ನ ಗುರು ಹಿರಿಯರನ್ನು ಬಂಧುಗಳನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆನ್ನು ಸನ್ಮಾನಿಸಿರುವುದು. ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಮಮತೆಯ ಹೊರತು ಅವರಿಗೆ ಮತ್ತೇನು ಬೇಡ. ಇದು ಹೆಚ್ಚಿಗೆ ಸಂಬಂಧಿಸಿದ ವಿಷಯ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ಪುಳಕಿತಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯದ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಕೊಡದಿದ್ದರೆ ಹೋಗಲಿ, ಅವರ ಇಷ್ಟವನ್ನು ನೆರವೇರಿಸು, ಸಂಧಿಗೆ ಸಮ್ಮತಿಸು. ದಾನವ ವಿಜಯವು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ನಿಮ್ಮಗಳ ಸಲುವಾಗಿ. ಮುಂದೊದಗೋ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಗೌರವೇಶ್ವರ, ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಎದುರಾಜ? ಪಾಂಡವರು ಜೂಜನ್ನಾಡಿ ತನ್ನ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸ ಕೊಯ್ದದ್ದು ಅಧರ್ಮದ ಕಾರ್ಯವು. ಹೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರಿಗೆ ಭಿಕ್ಷಾರ್ಥಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರುಗಳ ಕೈಯಲ್ಲೇ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯೋಧದ ಭಯವನ್ನು ತೋರಿಸುತ್ತಿರುವ ಮುರುಳೀಧರ, ಸಾವಿಗಂಜುವರಣ ಹೇಳಿ ನಾನಲ್ಲ. ಯೋಧವೋ ಕ್ಷತ್ರಿಯನ ಧರ್ಮ, ಅರ್ಥ, ಮೋಕ್ಷ, ಕಾಮ ಮತ್ತು ಜೀವನದ ಏಕಮಾತ್ರ ಧ್ಯೇಯ. ಯೋಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನ ಕಪಟ ದೂತಕ್ಕೆ ಎಳೆತಂದದನ್ನು ಮರೆದೆಯಾ? ಸಹೋದರರ ಪತ್ನಿಯನ್ನು ರಾಜತಲಬೆಗಳಿಸಿ ನೀನು ಮಾಡಿದ ಅವ್ಯಾಚ ಅಪರಾಧವು ಪ್ರಣಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಧರ್ಮನಿಷ್ಠರು, ಸ್ನೇಹಶೀಲರು, ಆತ್ಮೀಯ ಬಂಧುಗಳಿಗೆ ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿದೆ. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದ ಕುಂದಿಗಾದ ಬಂಧ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತು ಗುರು ಹಿರಿಯರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರಮತ್ತನಾದ ನಿನಗೆ ನನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಮಗುಡೇಶ್ವರನ ಮರಣೋಮ ಜನ್ಮಗೀತೆಯನ್ನಾಳುವ ಈ ಚಲಂಕ ಬಂಧನ ಗರ್ಜಿಸುವ ರಣೋಮಜವನ್ನು ಸೆಳೆದು ನಿಲ್ಲಬಲ್ಲೆಯ ಕೆಚ್ಚದ ಗೌರವನ ಉಚ್ಚರಾಚುವುದು ರಾಜ್ಯಗೆ ಬಂದೆ. ಅಂದು ರಾಜಸುಯಾಗದಲ್ಲಿ ಕೆಳಕ್ಕೆ ಹಾಕಿನ ಕಳವ ನಿನ್ನ ಪಾಂಚಾಲಿ ಅಂದೇ ತೊಟ್ಟರು ನಾನು ಈ ಪಣವನ್ನ. ಸ್ವಯಂಭೂತ ಪ್ರೇತ ಪಿಶಾಚಿಗಳೊಡನಾದ ಭೂತನಾಥೇಶ್ವರನೇ ಕಾಲ್ಕೆರೆ ಕದನಕ್ಕೆ ನಿಲ್ಲದೆ ಕಲಿ ಅಂಶದಿಂದ ಉದ್ಭವಿಸಿದ ಈ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕತ್ತಿ ಗೌರವನು ಮಾಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೆಟ್ಟರೂ ಸರಿಯ ಎದೆಗೆಡದೆ ಕೆಟ್ಟು ಬರಲು ಕುರುಬಲ್ಲ ಕೆಟ್ಟರೂ ಸರಿಯ ಎದೆಗೆಡದೆ ಕೆಟ್ಟು ಬರಲು ಕುರುಬಲ್ಲ ಅಟ್ಟಹಾಸದಿಂದ ಮುಗಿದ ಸಂತೆ ಹಟ್ಟಿ ಮೆರ್ಬಯ್ಯನ್ ವೈರಿ ಕುಲವ ಕೃಷ್ಣ ಅಟ್ಟಹಾಸದಿಂದ ಮುಗಿದ ಸಂತೆ ಹಟ್ಟಿ ಮೆರವಯ್ಯನ್ ವೈರಿ ಕುಲವ ಕಡೆಯ ನಿರ್ಧಾರ ಬೇಳೆ ಸಡಮನಿ ಕೊಂಡ ಹೊರಡೆಯನ್ನೇ ಕಡೆಯ ನಿರ್ಧಾರ ಬೇಳೆ ಕೃಷ್ಣ
ಕುರುಬಲರಾಮರ ಬೆಂಬಲವಿರಲು ನೆಲವನ್ನು ಬಿಡದೆ ನೆಲವನ್ನು ಕೊಡೆ ಆಕಾಶ ಭೂಮಂಡಲವೇ ಹೋಯ್ತರದು ಹೋಯ್ತರದು ಆಕಾಶ ಭೂಮಂಡಲವೇ ಹೋಯ್ತರದು ಹೋಯ್ತಿರಿಯಲು ರಾಜ್ಯವನ್ನು ಬಯಸುವವರು ಎಂದ ರಕ್ತವನ್ನು ಮೋಡಿ ಗೆದ್ದು ಪಡೆಯಲೇ ರಾಜ್ಯವನ್ನು ಬಯಸುವವರು ಎಂದರು ರಕ್ತವನ್ನು ಮಾಡಿ ಗೆದ್ದು ಪಡಿ ನಟೆಯ ನಿರ್ಧಾರ ಬೇಳೆ ಜಡಮದು ಕೊಂಡವರೊಡೆಯಲಿ ನಟೆಯ ನಿರ್ಧಾರ ಬೇಳೆ ಪಾಂಡವರಿಗೆ ತಮ್ಮ ಭಾಗವ ಕೊಡಿ ಈ ದೊಡ್ಡ ಸಮಸಾರ್ಥಕವಾಗದೆ ಅಲ್ಲವೇ ಮಾಧವ ಪಾಂಡವರಿಗೆ ಸಮಭಾಗವ ಕೊಡಿ ಈ ದೊಡ್ಡ ಸಮಸಾರ್ಥಕವ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಕಡೆ ಹೌದಲ್ಲವೇ ಮಾಧವ ಹಾಗಾದರೆ ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರು ಕಡೆಯ ನಿರ್ಧಾರ ಬೇಳ್ವೆ ಸಡಮತಿ ಮೌಂಡವರೊಡೆಯನಿಗೆ ಕಡೆಯ ನಿರ್ಧಾರ ಬೇಳ್ವೆ ಕಡೆಯ ನಿರ್ಧಾರ ಬೇಳ್ವೆ ಕಡೆಯ ನಿರ್ಧಾರ ಬೇಳ್ವೆ ಕೃಷ್ಣ ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ ಶಸ್ತ್ರಾಸ್ತ್ರಗಳ ಸ್ಪಂದನದಲ್ಲಿ ವೀರರಥಿಕರ ಘೋಷದಲ್ಲಿ ಜಲತಟ್ಟು ಮಾಡುವೆ ಇದ್ದ ಕಡ ಖಂಡಿತ ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕುವುದಿಲ್ಲ ಸತ್ತರೆ ಸಾಹಿತ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕುವುದಿಲ್ಲ ಹೋಗು ಓ ನಿನ್ನ ಬಡ ಪಾಂಡವರಿಗೆ ಶಸ್ತ್ರಾಸ್ತ್ರಗಳನ್ನು ಅಳಿ ಮಾಡಿಕೊಳ್ಳುವಂತೆ ತಿಳಿಸಿಬಿಡು ಕಡೆಗೂ ನನ್ನ ಮಾತನ್ನು ನಿರಾಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ ಪುರಸ್ಕರಿಸಲಾದ ಮಾತನ್ನು ತಿರಸ್ಕರಿಸಿದ್ದು ಅನಿಸುತ್ತವೆ ಇದು ವಂಶ ಕಳಂಕ ಸ್ವರೂಪ ಸುಯೋಧನ ಕೃಷ್ಣ ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ ದರ್ಪದಿಂದ ಮೆರೆಯಬೇಡ ಬೈ ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ ದರ್ಪದಿಂದ ಮೆರೆಯಬೇಡ ಬೈ ಅಂದಲಾಗದೆ ಮುಂದಾಲೋಚಿಸು ಉಚಿತ ಬಾಬಾ ಅಂದಲಾಗದೆ ಮುಂದಾಲೋಚಿಸು ಉಚಿತ ಅಂದಲಾಗದೆ ಮುಂದಾಲೋಚಿಸು ಉಚಿತ ಅಂದಲಾಗದೆ ಮುಂದಾಲೋಚಿಸು ಉಚಿತ ಸಂಧಿಗಾಗಿ ಬಂದವರ ನಿಂದಿಪುತ ನಿಶ್ಚಿತ ಸಂಧಿಗಾಗಿ ಬಂದವರ ನಿಂದಿಪುತ ನಿಶ್ಚಿತ ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ ದರ್ಪದಿಂದ ಮೆರೆಯಬೇಡ ಬೈ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ಕಣನು ನುಡಿಗಳೇ ರಕ್ತದ ಕಣಕಣವು ಕುದಿದು ಹಣಕು ನುಡಿಗಳೇ ರಕ್ತದ ಕಣಕಣವು ಕುದಿದು ಹಣದೊಳವರದು ವಧಿಸಲು ಪಣ ಕಟ್ಟಿರುವ ಕೆರಳಿದ ಕೇಸರಿಯಗೆ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ ದರ್ಪದಿಂದ ಮೆರೆಯಬೇಡ ಬೈ ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ ದರ್ಪದಿಂದ ಮೆರೆಯಬೇಡ ಬೈ ಕಣದಳು ನಿನ್ನ ಸೋಕಡಗಿಸುವ ಪೂಜಾ ಬಲಾಢ್ಯರುಗಳಿಹರೈ ರಣದಳು ನಿನ್ನ ಸೋಕಡಗಿಸುವ ಪೂಜಾ ಬಲಾಢ್ಯರುಗಳಿಹರೈ ಅವರ ಕ್ರೋಶವ ಶಮನಗೊಳಿಸಲು ಅವರ ಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿ ಸಂಧಿಸು ಯೋಗವ ನಿನಗೆ ನೀಡಿ ಸಂಧಿಸು ಯೋಗವ ಉಲ್ಲಾಸ ಪಡು ನೀ
ಅವರು ಪುರುಷೋತ್ತಮನೊಳು ದುರಹಂಕಾರವ ತೋರಿದೆಯಾದೊಡನೆ ಪುರುಷೋತ್ತಮನೊಳು ದುರಹಂಕಾರವ ತೋರಿದೆಯಾದೊಡನೆ ಹರುಷದಿ ಹೊಳೆವ ಕುರು ಸಿಂಹಾಸನ ಅವ ಹರುಷದಿ ಹೊಳೆವ ಕುರು ಸಿಂಹಾಸನ ಕ್ಷಣದೋಳ್ ಅತಪತನ ನೀವನನ್ನು ಈ ಸಮಯದಲ್ಲಿ ನೀವನನ್ನು ಈ ಸಮಯದಲ್ಲಿ ಬಂಧಿಸುವುದರಿಂದ ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ನೂತನ ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ನೂತನ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ದುರ್ಯೋಧನ ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಅದನ್ನು ನೀನೇ ನಿರ್ಣಯಿಸಬೇಕು ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನು ಆಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯುತ್ತಿದ್ದೇನೆ. ಯಾರಿಗೂ ಮತ್ತಿನ್ಯಾರಿಗೆ? ಸಾರ್ವಭೌಮ. ಏನೆಂದು? ಅದು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ಕೃಷ್ಣ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂಬುದೇ ನಮ್ಮ ಶಕುನಿ ಮಾವನವರ ಸಲಹೆ. ಶಕುನಿ ಮಾವನವರ ಸಲಹೆ ಅಂದ ಮೇಲೆ ಅದು ಅದ್ಭುತ ಆಕಾರವಾಗೇ ಇರುತ್ತದೆ. ಹೌದೌದು, ನಿಮ್ಮ ಅದ್ಭುತ ರಾಯಭಾರಕ್ಕೆ ನಮ್ಮಗಳ ಅದ್ಭುತ ಸತ್ಕಾರವೇ ಅದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿ ಸ್ವೀಕರಿಸುವೆನು. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸೋ ಈ ಕೃಷ್ಣನನ್ನು. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ. ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವುದು ಅದು ನಿಮ್ಮಿಂದ ಸಾಧ್ಯವಿಲ್ಲ. ಬೆಂಕಿಯಿಂದ ಗಾಳಿಯನ್ನು, ಬೆಂಕಿಯಿಂದ ಬಟ್ಟೆಯನ್ನು, ಬೀಸಣಿಗಿಂತ ಗಾಳಿಯನ್ನು, ಮರಳಿಂದ ಸಾಗರವನ್ನು ಪ್ರತಿಬಿಂಬಿಸಿದಂತೆ ನನ್ನನ್ನು ಬಂಧಿಸಲು ಸಾಧ್ಯವಿಲ್ಲ. ಹಾಗಾದರೆ ಈಗ ಬಂಧಿಸಿರಿ ನನ್ನನ್ನು. ಅಗ್ರಜ, ಅಲ್ಲಿಯೋ ಕೃಷ್ಣ, ಇಲ್ಲಿಯೋ ಕೃಷ್ಣ, ಎಲ್ಲೆಲ್ಲೂ ಇಲ್ಲಿ ಬಾ ಕೃಷ್ಣ. ಕೃಷ್ಣ.